ಆ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ತಿರುವನಂತಪುರ ಹತ್ತಿರದಲ್ಲಿರುವಂಥ ಜಡಾಯು, ಇದು ರಾಮಾಯಣಕ್ಕೆ ಸಂಬಂಧಿಸಿರುವಂಥ ಒಂದು ಜಾಗ ಅಂತ ಹೇಳ್ಬೋದು. ರಾವಣ ಸೀತೆಯನ್ನು ಅಪಹರಣ ಮಾಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಜಡಾಯು ಅನ್ನೋಂಥ ಒಂದು ಪಕ್ಷಿ ಏನದ, ಅದನ್ನು ತಡಿಲಿಕ್ಕೆ ಪ್ರಯತ್ನ ಮಾಡಿದಾಗ ಅದರ ಒಂದು ಪಂಕನ್ನು ಕಟ್ ಮಾಡಿ ಎಸ್ತಿರುವಂಥದ್ದು ಇದು ಒಂದು ಜಾಗಕ್ಕೆ ಏನೈತಿ ಜಡಾಯು ಅಂತಾರೆ. ನಿಜವಾಗಿ ಈ ಜಾಗ ಬಂದ ನಂತರ ಏನೈತಿ, ನಮ್ಮ ಹಿಂದುತ್ವ ಬಗ್ಗೆ ಏನೈತಿ ಒಂದು ವಿಷಯನ ತಿಳಿಸುವಂಥ ಸ್ಥಳ ಅಂತ ಹೇಳ್ಬೋದು. ದಯವಿಟ್ಟು ಯಾರಾದರೂ ಈ ಕಡೆ ಬಂದಾಗ ನೀವು ಕೂಡ ಇದಕ್ಕೆ ಭೇಟಿ ಕೊಟ್ಟರೆ ಏನೈತಿ ನಮ್ಮ ಒಂದು ಸಂಸ್ಕೃತಿ ಬಗ್ಗೆ ತಿಳಿಬೋದು ಅಂತ ಹೇಳ್ಬೋದು. ಥ್ಯಾಂಕ್ ಯು.